ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ ಜೈ ಶ್ರೀನಿವಾಸನ್ ಗುರುಜಿಯ ಹೃದಯಪೂರ್ವಕವಾದ ನಮಸ್ಕಾರಗಳು. ವೀಕ್ಷಕರೇ, ತಮ್ಮೆಲ್ಲರಿಗೂ ಕಾಲನಿರ್ಣಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕೆಯ ಚಕ್ಷುರ್ ನಿರ್ಮಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾಣಾಂ ಬಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಹ್ರೀಂ ಶ್ರೀ ಗುರುಭ್ಯೋ ನಮಃ. ಜಯ ಗುರುದೇವ್, ಜಯ ಸಿದ್ಧಿವಿನಾಯಕ, ಜಯ ಶರಭೇಶ್ವರ, ಜಯ ಆದಿಪರಾಶಕ್ತಿ, ಜಯ ಕಾದ್ರಿ ಲಕ್ಷ್ಮೀ ನೃಸಿಂಹ, ಜಯ ವೆಂಕಟೇಶ್ವರ, ಜಯ ಶ್ರೀಕೃಷ್ಣ, ಜಯ ಹನುಮಾನ್, ಜಯ ಶ್ರೀರಾಮ್. ಆರಾಮಾಗಿದ್ದೀರ ಸ್ನೇಹಿತರೆ, ಹುಷಾರಾಗಿದ್ದೀರಾ? ಇವತ್ತು ನಾವು ಮಾತಾಡಿಕೊಟ್ಟಿರ್ತಕ್ಕಂಥ ವಿಷಯ ಏನು ಅಂದರೆ, 2024 ಸಂಖ್ಯಾ ಭವಿಷ್ಯ, 2024 ವರ್ಷದ ಸಂಖ್ಯಾ ಭವಿಷ್ಯ. 1 ಹಿಡಿದು 31 ಹುಟ್ಟಿರ್ತಕ್ಕಂಥವ್ರಿಗೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿಕೊಟ್ಟಿದ್ದೀವಿ. ವರ್ಷ ಭವಿಷ್ಯ ಈ ಕೂಡಲೇ ತಾವೆಲ್ಲ ಜೈ ಶ್ರೀನಿವಾಸನ್ ಟಿವಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ತಮ್ಮದೇ ಆದಂಥ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗೆ ಹೋಗೋಣ. ಬನ್ನಿ, ನಿಮ್ಮ ಡೇಟ್ ಆಫ್ ಬರ್ತ್ 4/13/2031 ಆಗಿದ್ದರೆ ನೀವು ಬಂದು ರಾಹುಗ್ರಹದ ಆಧಿಕದಲ್ಲಿ ಹುಟ್ಟಿರ್ತೀರ. ಸೊ ರಾಹುಗ್ರಹದ ಆಧಿಕದಲ್ಲಿ ಹುಟ್ಟಿರ್ತಕ್ಕಂಥ ನಿಮಗೆ 2024 2 + 2 = 4, 4 + 4 = 8 ಅನ್ನೋ ಶನಿ ಗ್ರಹ ದ ವರ್ಷ ಹೇಗಿರುತ್ತೆ? 4 to 8 ಡೆಡ್ ಆಪೋಸಿಟೆ. ರಾಹು ಶನಿ ಸಂಧಿ ಅಂತ ಕರೀತಾರೆ. ರಾಹು ಶನಿ ಸೇರಿದ್ರೆ ಸ್ವಲ್ಪ ತೊಂದರೆಗಳಂತಾರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ. ರಾಹು ಶನಿ ಸೇರಿದ್ರೆ ತೊಂದರೆ, ಆದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ನೀವು ತಗೊಂಡಾಗ ಶನಿಯ ಜೊತೆ ರಾಹು ಇದ್ದಾಗ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ವ್ಯಕ್ತಿತ್ವಗಳನ್ನೆಲ್ಲ ನಾವು ನೋಡ್ಬೋದು. ಹೇಗೆ ಅಂತ ನೋಡೋಣ. ಮೊದಲಿಗೆ 4/13/2031 ಅಂದರೆ ಹೇಗೆ ಅಂತ ನೋಡೋಣ. ಸೊ ರಾಹುಗ್ರಹ ಅಂದ್ವಿ. ರಾಹು ಅಂದರೆ ಯಾರು? ಹಾವಿನ ಎಡೆ. ಇವತ್ತು ಯಾರೇ ಆಗಲಿ ಒಂದು ಆಶೀರ್ವಾದ, ಹಾವಿನ ಎಡೆ ಹೆಂಗೆ ನೋಡಿ, ಹಿಂಗಿರುತ್ತೆ ಆಶೀರ್ವಾದ ಮಾಡೋ ಕೈ ಥರ ಅಲ್ವಾ? ತಂದೆ ಆಶೀರ್ವಾದ ಮಾಡ್ತಾರೆ, ಚೆನ್ನಾಗಿರಪ್ಪ ಅಂದರೆ ಹಿಂಗಿರುತ್ತೆ ಕೈ. ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ದೇವರೇ ಆಶೀರ್ವಾದ ಮಾಡೋ ಕೈ. ಹಾವು ಎಡೆ ಎತ್ತಿದ್ರೂ ಹಂಗೆ ಇರುತ್ತೆ. ಅದಕ್ಕೆ ಎಡೆ ಎತ್ತಿದ ಮೇಲೆ ಹಾವಿಗೆ ಎಲ್ಲರೂ ನಮಸ್ಕಾರ ಮಾಡಿ ಹೋಗ್ತಾರೆ ಹೊರತು ಈ ಒಡೆಯ ಪೊಡೆಯ ಕೆಲಸ ಇಲ್ಲ. ಹಾವಿಗೆ ಪೂಜೆ ಮಾಡೋ ಅಭ್ಯಾಸ ನಮಗೆ ಬಂದುಬಿಡಿದೆ. ಅದು ದೈವಕಾರಕ ಅಂತ. ದೈವನಾಗ ಎಡೆ ಎತ್ತಿ ನಿಂತರೆ ದೈವನಾಗ, ಕಚ್ಚೋನಾಗ ಅಲ್ಲ. ಕಚ್ಚೋನಾಗ ಏನೇನೋ ಮಾಡ್ತಾರೆ ಇವರು, ಅದು ಬೇರೆ ವಿಷಯ, ಆದರೆ ಏನೂ ಮಾಡೋಂಗಿಲ್ಲ. ಸೊ ದೈವಕಾರಕ ಅಂತ ಹೇಳ್ತಕ್ಕಂಥ ರಾಹುಗ್ರಹದ ಆಧಿಕ್ಯದಲ್ಲಿ ಹುಟ್ಟಿರ್ತಕ್ಕಂಥ ನಿಮಗೆ ಕಾಮನಾಗೆ ಹಾವು ಅಂದರೆ ಹಿಂಗೆ ಬುಸ್ಗುಡುತ್ತಲ್ಲ, ಹಿಂಗೆ ನಾಲಿಗೆ ಬಿಡುತ್ತಲ್ಲ, ಹಿಂಗೆ ಎಡೆ ಎತ್ತುತ್ತಲ್ಲ ಬುಸ್ ಅಂತ, ಅದನ್ನು ನೋಡಿ ಭಾಳ ಜನ ನಿಮ್ಮನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಬಿಡ್ತಾರೆ. ನೀವು ಅಷ್ಟೇ, ಬುಸ್ಗುಟ್ಟೋದು ಜಾಸ್ತಿ. ಹಿಂಗೆ ಎಡೆ ಎತ್ತಿಬಿಡ್ತೀರ ದಸ್ ಅಂತ, ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡ್ಬಿಡ್ತೀರ, ಇದ್ದಿದ್ದಂಗೆ ಹೇಳ್ಬಿಡ್ತೀರ, ಓಕೆ ನಾಲ್ಗೆ ಹಿಂಗೆ ಎರಡು ಹಿಂಗೆ ಬಿಡ್ತೀರಾ. ಬಿಟ್ಟಿದ ತಕ್ಷಣ ಏನಾಗುತ್ತೆ ಹೇಳಿ, ಓ ಹಿಂಗೆ ಮಾತಾಡ್ಬಿಟ್ರೆ ಹಂಗೆ ಮಾತಾಡ್ಬಿಟ್ರೆ ಅಂತ ನಿಮ್ಮನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋರು ಸ್ವಲ್ಪ ಜಾಸ್ತಿ ಜನ. ಆದರೆ ನಿಮ್ಮ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಮಾಡಿರ್ತಕ್ಕಂಥ ಸಾಧನೆಗಳೆಲ್ಲ ನೋಡಿದ್ರೆ ಓಹೋ ಅಂತ ಸಾಧನೆಗಳಿದ್ದಾವೆ. ಸೊ 4/13/2 ರಾಹುಗ್ರಹ. ರಾಹುಗ್ರಹ ಅಂದರೆ ದೈವಕಾರಕ, ದೈವನಾಗ ಅಂತ ಕರಿತೀವಿ. ಆಶೀರ್ವಾದ ಮಾಡೋ ಕೈ ಥರ, ಹಾವಿನ ಎಡೆ ಥರ ಇರ್ತೀವಿ. ಸರ್ಪಮುದ್ರೆ ಅಂತ ಕರೀತಾರೆ ಇದನ್ನು, ಸರ್ಪಮುದ್ರೆ. ಅದಕ್ಕೆ ನೀವು ಎಲ್ಲೇ ನೋಡಿ ಯಾವುದಾದ್ರು ಪೂಜೆ ಮಾಡಿಸ್ಬೇಕಂದ್ರೆ ಸರ್ಪಮುದ್ರೆ, 2 ಸರ್ಪಮುದ್ರೆ, ಇದ್ರ ಮಧ್ಯದಲ್ಲಿ ಹಿಂಗೇನಾದರೂ ಅಕ್ಷತೆ ಹೂವೆಲ್ಲ ಇಟ್ಟು ಬಲಗೆಡೆ ತೊಡೆ ಮೇಲೆ ಇಟ್ಕೊಂಡು ಒಂದು ಸಂಕಲ್ಪ ಮಾಡ್ತಾರೆ. ಸಂಕಲ್ಪನೇ ದೇವ್ರ ಸಮಾನ. ಅಂದರೆ ನೀವು ಸಂಕಲ್ಪ ಮಾಡಬೇಕಂದ್ರೂ ರಾಹು ಬೇಕು ಅಂತ ಅರ್ಥ. ಸರ್ಪಮುದ್ರೆ ಇಲ್ಲದೆ ಒಂದು ಸಂಕಲ್ಪ ಇಲ್ಲ, ಅಷ್ಟು ಪವರ್ಫುಲ್ ಆದಂಥ ತಾರೀಕಲ್ಲಿ ಹುಟ್ಟಿರೋರು. ಕಾಮನಾಗಿ ನಿಮ್ಮ ತಾರೀಕಲ್ಲಿ ಹುಟ್ಟಿರೋರು ಯಾರು ಇದ್ದರಲ್ಲಿ ಶೇನಾಗಲ್ಲ, ಬೇರೆ ಊರಿಗೆ ಹೋಗ್ಬಿಡ್ತಾರೆ. ಯಾಕಂದರೆ ರಾಹು ಅಂದ್ರೆ ನೋಡಿ, ಯಾವತ್ತೇ ಆಗಲಿ ಹಾವು ತಾನೇನಾದರೂ ಕಟ್ಟಿರೋ ಮನೇಲಿ ಇರ್ತದಾ? ಇರಲ್ಲ. ಅದು ಉತ್ತ ಯಾವುದೋ ಗೆದ್ದಲೆಲ್ಲ ಕಟ್ಟಿದರೆ ಇದು ಹೋಗಿ ಅಲ್ಲಿರ್ತದೆ. ಎಲ್ಲೆಲ್ಲಿ ಹೋಗುತ್ತೋ ಅಲ್ಲಿ ಎಲ್ಲೆಲ್ಲಿ ಉತ್ತ ಇರುತ್ತೋ ಉತ್ತದಲ್ಲಿ ಹೋಗಿ ಇದಿರ್ತದೆ. ಆದ್ದರಿಂದ ನಿಮ್ಮ ತಾರೀಕಲ್ಲಿ ಹುಟ್ಟೋರೆಲ್ಲ ದೇಶ ವಿದೇಶಗಳಲ್ಲಿ, ನಾನೊಂದು 100 4/13/2031 ತಾರೀಕು ಹುಟ್ಟಿರೋರು ನೋಡಿದ್ದೀನಿ ಅಂದರೆ, 100 ಒಂದು 60-70% ಜನ ಅವರು ಹುಟ್ಟಿರೋ ಡಿಸ್ಟಿಕ್ ಬಿಟ್ಬಿಡ್ತಾರೆ, ಅವರು ಹುಟ್ಟಿರೋ ಸ್ಟೇಟ್ ಬಿಟ್ಬಿಡ್ತಾರೆ, ಅವರು ಹುಟ್ಟಿರೋ ಕಂಟ್ರಿ ಬಿಟ್ಬಿಟ್ಟು ಬೇರೆ ಕಂಟ್ರಿಲಿ ಇರ್ತಾರೆ. ಅಲ್ಲೋಗಿ ಮನೆ ತೊಗೊಂಡು ಕೂಡ ಇರೋದವ್ರು ನಾನು ನೋಡ್ಬಿಡ್ದೀನಿ. ಅಲ್ಲಿ ಒಂದು 10 ಇದ್ದು ವಾಪಸ್ ಮತ್ತೆ ಮನೆಗೆ ಬರೋದೆಲ್ಲ ಕಾಮನು. 10 ಕೆಲಸ ಮಾಡಿದೆ ದುಬೈಯಲ್ಲಿ, ವಾಪಸ್ ಬಂದೆ 20 ಕೆಲಸ ಮಾಡಿದಲ್ಲಿ ಕಾಮನ್. ಆದರೆ ಅಲ್ಲೇ ಮನೆ ತೊಗೊಂಡು ಉಳ್ಕೊಂಡಿರೋರನ್ನು ನಾನು ನೋಡಿದ್ದೀನಿ. 2-3 ಮನೆ 2 ಕಂಟ್ರಿಯಲ್ಲಿ 2-3 ಸ್ಟೇಟಲ್ಲಿ ಮನೆ ಇದೆ, ಪ್ರಾಪರ್ಟಿ ಇದೆ ಅಂದರೂ ನಂಬೋದು.
ಆ ಥರ ಇವರೆಲ್ಲ ಮಾಡ್ತಕ್ಕಂಥ ಯೋಗಗಳೆಲ್ಲ ಇರ್ತಕ್ಕಂಥದ್ದೇ. ಸೊ ಇವತ್ತು ಅದನ್ನು ಇನ್ನು ಸ್ವಲ್ಪ ನಿಮಗೆ ಹುಮ್ಮಸ್ ಬರೋದಕ್ಕೆ ಯಾರು ಇವತ್ತು ನಾವು ಲೆಜೆಂಡ್ ಯಾರನ್ನು ತಗೊಂಡಿದ್ದೀವಿ ನಿಮ್ಮ ಡೇಟಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಂದರೆ 22ನೇ ತಾರೀಕು ಜೂನ್ ಹುಟ್ಟಿರ್ತಕ್ಕಂಥ 1974 ಹುಟ್ಟಿರ್ತಕ್ಕಂಥ ದಳಪತಿ ವಿಜಯ್. ದಳಪತಿ ವಿಜಯ್ 22nd June 1974. ಓಕೆನಾ? ಇವರು ಹೆಸರು ನೋಡಿ, ಹೆಸರು ಚೇಂಜ್. ನಾನು ಅದಕ್ಕೆ ಹೇಳ್ತಿರ್ತೀನಿ, ಹೆಸರು ಚೇಂಜಸ್ ಎಲ್ಲ ತುಂಬ ಇಂಪಾರ್ಟೆಂಟ್ ರೀ. ನಿಮ್ಮದೆಲ್ಲ ಜಾತಕದ ಪ್ರಕಾರ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಇಷ್ಟು ಯೋಗ ಇರುತ್ತೆ, ಹೆಸರು ಚೇಂಜ್ ಬೇಕು. ಜೋಸೆಫ್, ಜೋಸೆಫ್ ಅಂತ ಅವ್ರದ್ದು ಕ್ರಿಶ್ಚಿಯನ್ ನೇಮ್. ಜೋಸೆಫ್ ವಿಜಯ್ ಅಂತ ಅವ್ರ ಹೆಸರು, ಚಂದ್ರಶೇಖರ್ ಅಂತ ಅವ್ರ ತಂದೆ ಹೆಸರು. ಜೋಸೆಫ್ ವಿಜಯ್ ಚಂದ್ರಶೇಖರ್, ಚಂದ್ರಶೇಖರ್ ಅಂತ ಅವ್ರ ತಂದೆ ಡೈರೆಕ್ಟರ್ ಅವರು. ಸೊ ಇಟ್ರು ಹೆಸರು. ಆಮೇಲೆ ಏನಾಯಿತು, ಜೋಸೆಫಗೆ ಬರೀ ವಿಜಯ್ ಆಯಿತು, ವಿಜಯ್ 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 ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರೆಲ್ಲ ಫಸ್ಟು ಸ್ಟಾರ್ಟಿಂಗಲ್ಲೆಲ್ಲ ಸಿನಿಮಾಗೆ ಬಂದಾಗ ನೀವು ನೋಡಿದ್ರೆ ಇವ್ರ ಫೇಸ್ ಕಟ್ ಆಗ್ಬೋದು, ಕ್ಯಾಮ್ರಾನೇ ಸ್ಟ್ರೈಟಾಗಿ ಫೇಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ವಿಜಯ್ ವಿಜಯ್ ದಳಪತಿ ವಿಜಯ್ದು ಓಲ್ಡ್ ಸಿನಿಮಾಗಳು ನೀವು ನೋಡಿ, ಡೈರೆಕ್ಟರ್ ಮಗ ಆಗಿದ್ರು ಹಿಂಗೆ ಕ್ಯಾಮ್ರಾ ಫೇಸ್ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತಿದ್ರು. ಆ ಥರ ಇದ್ದಂಥ ಫೇಸ್ ಕಟ್ ಹಂಗೇ ಬದಲಾಗ್ತಾ ಬದಲಾಗ್ತಾ ಇವತ್ತು ದಳಪತಿ ವಿಜಯ್ ಅಂದರೆ ಅದರ ಕಥೆನೇ ಬೇರೆ. ನಂಬರ್ ಒನ್ ಸೂಪರ್ ಸ್ಟಾರ್. ಸೊ ಇವ್ರದ್ದು 22/6/1974, ಬರ್ತ್ ನಂಬರು 4, ಡೆಸ್ಟಿನಿ ನಂಬರು 4 ಇವ್ರದ್ದು. ಓಕೆ, 4 and 4 ಕಾಂಬಿನೇಷನ್. ಸೊ ಇವ್ರನ್ನ ವಿಜಯ್ ಅಂತ ಕರೆಯುವಾಗ ವಿ ಅನ್ನೋ ಲೆಟರ್ ಬಂದು 6, ವಿ ಅನ್ನೋ ಲೆಟರ್ ಬಂದು 6 ಅಂದರೆ ಶುಕ್ರ. ಇವರು ಹುಟ್ಟಿರೋದು ರಾಹು, ರಾಹುಗೆ ಶುಕ್ರ ತುಂಬ ಹೆಲ್ಪ್ ಮಾಡ್ತಾನೆ. ಅದರಿಂದ 4, 13, 32, 31 ಸಂಖ್ಯೆ ಹುಟ್ಟರು ವಿನಲ್ಲಿ ಹೆಸರಿಟ್ಕೊಂಡ್ರೆ ಸ್ವಲ್ಪ ಕಾಮನಾಗೆ ಶೈನ್ ಆಗ್ತಾರೆ. ಸೊ ವಿಜಯ್ ಅಂದರೆ 10 ಬರುತ್ತೆ, 10 ಅಂದರೆ ಸೂರ್ಯ, ಸೂರ್ಯನ ನೆರಳಿನ ಗ್ರಹನೇ ರಾಹು, ಅದರಿಂದ ಇವರಿಗೆ ಅದು ಸಕ್ಸಸ್ ಕೊಡ್ತು. ದಳಪತಿ ವಿಜಯ್, ದಳಪತಿ ತಳಪತಿ ಅಂತಾರೆ, ತೀನೂ ಉಪಯೋಗಿಸ್ತಾರೆ, ಕೆಲವರು ಡಿ ಉಪಯೋಗಿಸ್ತಾರೆ. ಡಿ ಅಂದರೆ ರಾಹು ಗ್ರಹ, ಅವರಿಗೆ 43 ಬರ್ತಾ ಇದೆ ನೋಡಿ. ದಳಪತಿ ವಿಲೇಜ್ ಅಂದರೆ 43 ಬರುತ್ತೆ, 43 ಅಂದರೆ 7 ಅಂದರೆ ಕೇತು. ಇವರು ಹುಟ್ಟಿರೋದು ರಾಹು, ರಾಹು ಅಂದರೆ ತಲೆ, ಕೇತು ಅಂದರೆ ಬಾಲ, ರುಂಡ ಮುಂಡ ಸೇರದಂಗೆ. ಅದರಿಂದ ಇದರದ್ದು ಪಿರಮಿಡ್ ನಂಬರ್ ನೀವು ನೋಡಿ, ದಳಪತಿ ವಿಜಯ್ ಅಂದರೆ 79 ಬರುತ್ತೆ. 79 ಅಂದರೆ ಎಗೇನ್ ಅದು 16, 7 ಬರುತ್ತೆ. ನೇಮ್ ನಂಬರು 7 ಬರುತ್ತೆ, 43, 7. ದಳಪತಿ ವಿಜಯ್ ಅಂದರೆ ಪಿರಮಿಡ್ ನಂಬರು 79, 7+9, 16, 7 ಬರುತ್ತೆ. ಸೊ ಇವತ್ತಿಗೆ ಇವರು ಟಾಪ್ ಮೋಸ್ಟ್ ಆಯ್ತು ರೀ. 74 ಹುಟ್ಟಿದ್ದಾರೆ, 74 ಅಂದರೆ ಆಯಿತು 50 ವರ್ಷ, ಹತ್ರ 49 ವರ್ಷ. ಇವತ್ತಿಗೂ ಸಣ್ಣ ಹುಡುಗನ ಥರ ಇದ್ದಾರೆ. ಆ ಥರ ವಿಷಯಗಳು ನಾರ್ಮಲಿ ಈ 4, 13, 22 ಸಂಖ್ಯೆಲಿ ಹುಟ್ಟೋರು ತೀರಾ ಸಣ್ಣ ಇಲ್ಲ ತೀರಾ ದಪ್ಪ ಇರ್ತಾರೆ. ತೀರಾ ಸಣ್ಣ ಇರೋರು ಯಾರು ಗೊತ್ತಾ, ನಾಗರಾವು ಅನ್ಕೋಬೇಕು. ನಾನು ಹೇಳಿದ್ನಲ್ಲ 4ನೇ ನಂಬರಲ್ಲಿ ಹುಟ್ಟಿರೋರ್ನ, 4ನೇ ನಂಬರ್ ಅಂದ್ರೆ ಹಾವು. ತೀರಾ ಸಣ್ಣವಾಗಿದ್ದಾರೆ, ನಾಗರಾವ್ ಥರ ಸಣ್ಣಕ್ಕಿದ್ದಾರೆ ಅಂತ ಅರ್ಥ. ದಪ್ಪ ಇದ್ದಾರೆ ಅಂದರೆ ಹೆಬ್ಬಾವು, ಮುಗಿಯಿತು ಕತೆ. ಅದರಿಂದ ಯಾವ ಕಾರಣಕ್ಕೂ 4, 13, 32, 31 ಸಂಖ್ಯೆಲಿ ಹುಟ್ಟಿರೋರು ನಾಗರಾವ್ ಥರ ತೆಳ್ಳಕ್ಕಿದ್ರೆ ನಮ್ಮ ದಳಪತಿ ವಿಜಯ್ ಥರ ಸೂಪರಾಗಿರ್ತೀರ, 50 ವರ್ಷ ಆದರೂ ಹಂಗಿರ್ತೀರ. ಸ್ವಲ್ಪ ಮಿಸ್ ಆದರೆ ಹೋಯ್ತು, ಹೆಬ್ಬಾವಾಗ್ಬಿಡ್ತೀರ, ಗುಂಡಕ್ಕೆ ಆಗ್ಬಿಡ್ತೀರ, ಆಮೇಲೆ ಹೆಲ್ತ್ ಅದು ಇದೆಲ್ಲ ಪ್ರಾಬ್ಲಮ್ ಬರುತ್ತೆ. ಅದು ಒಂದು ಉದಾಹರಣೆ ನೋಡಿ ಹೆಂಗಿದೆ ಅಂತ. ಸೊ ಈ ಥರ ವಿಷಯಗಳೆಲ್ಲ ನೀವು ತಿಳ್ಕೊಳ್ಳೋಕ್ಕೋಸ್ಕರ ನಾವು ನ್ಯೂಮರೋ ವಾಸ್ತು ಆಸ್ಟ್ರೋ ಫೌಂಡೇಶನಿಂದ ಓಕೆ ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇದ್ದೀವಿ. ಓಕೆ, ವಾಲ್ಯೂಮ್ ನಂಬರ್ 4 ಇದು, ವಾಲ್ಯೂಮ್ ನಂಬರ್ 3 ನ್ಯೂಮರೋ ವಾಸ್ತು ಆಸ್ಟ್ರೋ ಫೌಂಡೇಶನ್ ಮಹರ್ಷಿ ಜಯಶ್ರೀನಿವಾಸನ್ ಗುರುಜಿಯಿಂದ ನಾವು ಸಂಖ್ಯಾವಾಸ್ತು ಜ್ಯೋತಿರ್ವಿಜ್ಞಾನದ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ನೀವೆಲ್ಲ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ ಬ್ಯಾಚಸ್ ನಡ್ಕೊಂಡು ಹೋಗ್ತಾ ಇದೆ, ಕ್ಲಾಸಸ್ಗೆ ಜಾಯಿನ್ ಆಗಿ ನೀವೆಲ್ಲ ಈ ಸಂಖ್ಯಾವಾಸ್ತು ಜ್ಯೋತಿರ್ವಿಜ್ಞಾನವನ್ನು ಇದನ್ನೆಲ್ಲ ನೀವು ಕಲ್ತ್ಕೊಂಡು ಓಕೆ ಇದನ್ನೆಲ್ಲ ನೀವು ಕಲ್ತ್ಕೊಳ್ಳಿ. ಇದೆಲ್ಲ ಒಳ್ಳೆ ಪವರ್ಫುಲ್ ಆದಂಥ ಎಜುಕೇಷನಲ್ ಮೆಟೀರಿಯಲ್. ಸೊ ನಿಮಗೋಸ್ಕರ ಯಾರ್ಯಾರು ಆನ್ಲೈನ್ ಕಲಿತಿದ್ದಾರೋ ಅವ್ರಿಗೆಲ್ಲ ಒಂದು 1,000 ಪೇಜಿನ ಒಂದು ಬುಕ್ ಮೆಟೀರಿಯಲ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಓಕೆ, ಸೊ ಆನ್ಲೈನ್ ಕ್ಲಾಸಸ್ ಇರುತ್ತೆ, ಅದನ್ನು ನೀವು ಯಾರು ಅಂತ ತಿಳ್ಕೊಳ್ಳೋಕ್ಕೆ ಇದನ್ನು ಬಿಟ್ಟರೆ ಒಳ್ಳೆ ವಿಷಯ ಇನ್ಯಾವುದೂ ಇಲ್ಲ ನಿಮ್ಮನ್ನು ತಿಳ್ಕೊಳ್ಳೋಕ್ಕೆ. ಅದರಿಂದ ಈ ಸಂಖ್ಯಾವಸ್ತು ಜ್ಯೋತಿರ್ವಿಜ್ಞಾನ ನೀವು ತಿಳ್ಕೊಂಡು ಈ ಥರ ನೇಮ್ ಚೇಂಜಸ್ ಇದೆಲ್ಲ ಇದ್ದರೆ ಮಾಡಿಕೊಂಡು ನೀವು ಸೂಪರ್ ಸ್ಟಾರ್ ಆಗೋಕ್ಕೆ ಈ ಸಂಖ್ಯಾವಸ್ತು ಜ್ಯೋತಿರ್ವಿಜ್ಞಾನ ನಿಮ್ಗೆ ಹೆಲ್ಪ್ ಆಗುತ್ತೆ, ಸಂಖ್ಯಾಶಾಸ್ತ್ರ ಹೆಲ್ಪ್ ಆಗುತ್ತೆ. ಎಲ್ಲರೂ ಸೂಪರ್ ಸ್ಟಾರ್ ಮಾಡ್ಕೊಂಡು ಇರೋದು ಇದ್ದು ನೋಡಿಕೊಂಡು ಚಪ್ಪಾಳೆ ತಟ್ಕೊಂಡದ್ದು, ನಾವು ಸೂಪರ್ ಸ್ಟಾರ್ ಆಗ್ಬೇಕು ತಾನೇ, ನಾವು ದೊಡ್ಡ ವ್ಯಕ್ತಿಗಳಾಗಬೇಕು ತಾನೆ, ಅದಕ್ಕೆ ಇದೊಂದು ಸುವರ್ಣ ಅವಕಾಶ. ಅದರಿಂದ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಿ ಈ 1,000 ಪೇಜಸ್ನ ಬುಕ್ ಮೆಟೀರಿಯಲ್ನ ತೊಗೊಂಡು ಓದಿ ಜೊತೆಯಲ್ಲಿ ಕ್ಲಾಸಸ್ ಮಾಡ್ಕೊಂಡು ನೀವು ನಿಮ್ಮನ್ನು ಅರ್ಥ ಮಾಡ್ಕೊಂಡು ಮುಂದೋಗಿ ಅಂತ. ಸೊ 4, 13, 32, 31 ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಕ್ಯಾರೆಕ್ಟ್ರಿಸ್ಟಿಕ್ಸ್ ಎಲ್ಲ ನೋಡಿದ್ವಲ್ಲ, ಈಗ 2024 ಸ್ವಲ್ಪ ಆಪೋಸಿಟ್ ಗ್ರಹ, ಯಾವ ಥರ ತೊಂದರೆ ಕೊಡ್ಬೋದು ಅದರಲ್ಲಿ? 2024 ಒಂದು 4 ಇರೋದ್ರಿಂದ ನೀವು ಗೆದ್ರಿ, 2, 2, 4 ಬೇರೆ ಬಂದಿದೆಯಲ್ಲ ಅದರಿಂದ. ಸೊ ಕಾಮನ್ನಾಗಿ ಹೊರದೇಶದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ಪ್ರಾಬ್ಲಮ್ ಇಲ್ಲ, ನಾನು ಮಾಮೂಲಾಗಿ ಹೇಳಿಬಿಡ್ತೀನಿ ಮೈಗ್ರೇಷನೇ ಇವರು ಅಂತ. ಅವ್ರಿಗೆ ಮೇಜರ್ ಪ್ರಾಬ್ಲಮ್ಸ್ ಬರಲ್ಲ, ಮೈನರ್ ಪ್ರಾಬ್ಲಮ್ಸ್ ಕಾಮನ್ ಸ್ವಲ್ಪ ಅಷ್ಟೇ.
ಫಿನಾನ್ಷಿಯಲ್ ಪ್ರಾಬ್ಲಮ್ ಬರಲ್ಲ. ಎಜುಕೇಷನ್, ಕೆರಿಯರ್, ಬಿಸ್ನೆಸ್, ಬೈಯಿಂಗ್, ಸೆಲ್ಲಿಂಗ್, ಪ್ರಾಪರ್ಟಿ ಎಲ್ಲದರಲ್ಲಿ ಚೆನ್ನಾಗಿರ್ತಾರೆ ಹೊರದೇಶದಲ್ಲಿ ಕೆಲಸ ಮಾಡೋರು. ಲೋಕಲಲ್ಲೇ ಇರ್ತಿರ್ತಕ್ಕಂಥವ್ರಿಗೆ ಸ್ವಲ್ಪ ಪ್ರೆಷರ್ ಬರ್ಬೋದು. ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲವರಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಬರ್ಬೋದು. ಸೊ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಸ್ಟ್ರೆಸ್ ಲೆವೆಲ್ಲು, ಟೆನ್ಷನ್ ಲೆವೆಲ್ಲು ಬರ್ಬೋದು. ಹೆಲ್ತ್ ರಿಲೇಟೆಡು, ಆಮೇಲೆ ಮ್ಯಾರೇಜು ಅಂತ ನೋಡಿದಾಗ ಮ್ಯಾರೇಜು ಪೋಸ್ಟ್ಪೋನ್ ಮಾಡ್ಕೊಂಡ್ರೆ ಒಳ್ಳೆಯದು. ಮಕ್ಕಳಿಗೋಸ್ಕರ, ಸಂತಾನಕ್ಕೋಸ್ಕರ ನೋಡೋರು ಪೋಸ್ಟ್ಪೋನ್ ಮಾಡ್ಕೊಂಡ್ರೆ ಒಳ್ಳೆಯದು. ಗುರುಜಿ ಏಜ್ ಆಗಿದೆ ಗುರುಜಿ, ಹಂಗೆಲ್ಲ ಮಾಡೋಕ್ಕಾಗಲ್ಲ ಅಂತಂದರೆ 6, 15, 24 ಈ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗ ಹುಡುಗಿನ ಮದುವೆ ಮಾಡ್ಕೊಳ್ಳೋದು ಉತ್ತಮ. ಅದೇ ರೀತಿ 7, 16, 25 ಈ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ನಿಮ್ಗೆ ಒಳ್ಳೆ ಕೆಮಿಸ್ಟ್ರಿ ಮ್ಯಾಚ್ ಆಗ್ತಾರೆ. 1, 10, 19, 28 ಇವರು ಸ್ವಲ್ಪ ಡಾಮಿನೇಷನ್ ಇರ್ತಾರೆ, ಬಟ್ ಮ್ಯಾಚ್. ಈ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗ ಹುಡುಗಿ ಸಿಕ್ಕಿದ್ರೆ ನೀವು ಮ್ಯಾರೇಜ್ ಮಾಡ್ಕೊಳ್ಳೋದು ಉತ್ತಮ. 6 ಫಸ್ಟ್ ಪ್ರಿಯಾರಿಟಿ, 7 ಸೆಕೆಂಡ್ ಪ್ರಿಯಾರಿಟಿ, 1 ಲಾಸ್ಟ್ ಪ್ರಿಯಾರಿಟಿ, ಸರಿನಾ? ಸೊ ಹೆಲ್ತ್ ರಿಲೇಟೆಡ್ ಅಂತ ಫೈನಲ್ ಆಗಿ ಬಂದ್ವಿ ಅಂದರೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ಬೋದು. ಅದರಲ್ಲಿ ತಿನ್ನಾಗಿರೋರಿಗೆ ಪ್ರಾಬ್ಲಮ್ ಇಲ್ಲ. ನಾನು ಹೇಳಿದ್ನಲ್ಲ 4, 13, 21 ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಸಣ್ಣ ಇರ್ತಾರೆ ಅಂದರೆ ನಾಗರಾವ್ ಥರ ಸಣ್ಣ ಇದ್ದವ್ರಿಗೆ ಪ್ರಾಬ್ಲಮ್ ಇಲ್ಲ. ಎಬ್ಬಾವ್ ಥರ ಆಗಿಬಿಟ್ರೆ ಏನು ಮಾಡೋಕ್ಕಾಗುತ್ತೆ? ನಮಗೂ ನಿಮಗೂ ಎಲ್ರಿಗೂ ಗೊತ್ತು, ಒಬೆಸಿಟಿ ಇಸ್ ದ ಸೈಲೆಂಟ್ ಕಿಲ್ಲರ್ ಅಂತ. ಕಾಮನ್ ಆಗಿ ನಿಮಗೆ ಮೂಳೆಗಳ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ, ನೆಕ್ಕು, ಹಿಪ್ಪು, ಜಾಯಿಂಟ್ಸ್ ಪೇನು. ಹಾವು ಅಂದರೆ ಹಿಂಗೆ ಹಿಂಗೆ ಸ್ಪ್ರಿಂಗ್ ಥರ ಓಡಾಡ್ತಿರ್ತದೆ. ಹಾವಿಗೆ ಮೂಳೆ ಇಲ್ಲ, ಹಾವಿಗೆ ಮೂಳೆ ಇಲ್ಲ, ಮನುಷ್ಯನಿಗಿದೆಯಲ್ಲ ಸ್ಕೆಲಿಟನ್ನು, ಅದರಿಂದ ನಿಮಗೆ ಈ ಮೂಳೆಗಳ ಸಂಬಂಧವಾದ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ. ಆಮೇಲೆ ಹಾವು ಅಂದರೆ ಹಲ್ಲು ಕಿತ್ಬಿಡ್ತಾರೆ ಅಂತಾರಲ್ಲ, ಅದರಿಂದ ಹಲ್ಲಿನ ಪ್ರಾಬ್ಲಮ್ ಜಾಸ್ತಿ ಇರ್ತದೆ. ಹಲ್ಲು ಕ್ರಾಸ್ ಕ್ರಾಸ್ ಆಗಿರೋದಲ್ಲ ನಿಮಗೇನೆ, ನಾರ್ಮಲಾಗಿ ಭಾಳ ಜನಕ್ಕೆ ಹಲ್ಲು ಕ್ರಾಸ್ ಕ್ರಾಸ್ ಆಗಿರ್ತದಲ್ಲ, ಹಲ್ಲು ಮೇಲೆ ಹಲ್ಲು ಪಕ್ಕ ಪಕ್ಕ ಬಂದುಬಿಟ್ಟು ಸ್ವಲ್ಪ ಹಿಂಗೆ ಕ್ರಾಸ್ ಆಗಿ ಬರೋದು, ಹಲ್ಲುಗೆಲ್ಲ ಕ್ಲಿಪ್ ಹಾಕ್ಕೋಬೇಕು ಅನ್ನೋದೆಲ್ಲ ನಿಮ್ಗಳಿಗೇನೆ 4, 13, 22 ಹಲ್ಲು ಮೇಲೆ ಹಲ್ಲು, ಡಬ್ಕಿ ಡಬಲ್ ಹಲ್ಲುಗಳು, ಅದೆಲ್ಲ ಒಂಥರ ಅದೃಷ್ಟನೇ. ಆ ಥರದ್ದೆಲ್ಲ ಬರೋದು, ಹಲ್ಲಿನ ಸಮಸ್ಯೆಗಳು ಸ್ವಲ್ಪ ಕಾಡೋದು, ಇದೆಲ್ಲ ಸ್ವಲ್ಪ ಚೆನ್ನಾಗಿ ಇರುತ್ತೆ. ಅದರಿಂದ ಸ್ವಲ್ಪ ಆ ಥರ ಸಿಂಪ್ಟಮ್ಸ್ ಇದ್ದಾಗ ಹಲ್ಲಿನ ಪ್ರಾಬ್ಲಮ್ ನೋಡ್ಕೊಳ್ಳಿ. ಹೊಟ್ಟೆ ರಿಲೇಟೆಡ್ ಪ್ರಾಬ್ಲಮ್ಮು ಜಾಸ್ತಿ. ಫುಡ್ಡೀಸೇ ಇವರು, ನೀವು ಸ್ವಲ್ಪ ಜಾಸ್ತಿ ಊಟ ಗೀಟಲ್ಲ ತಿಂಡಿ ಚೆನ್ನಾಗಿ ಮಾಡೋರೆ, ಅದರಿಂದ ಏನಾಗುತ್ತೆ, ಹಾವು ಅಂದರೆ ನುಂಗುತ್ತಲ್ಲ, ಕಚ್ಚಿ ತಿನ್ನಲ್ವಲ್ಲ, ಅದರಿಂದ ನೀವು ನುಂಗಿದ್ರೆ ಡೈಜೆಷನು ಅದು ಇದು ಪ್ರಾಬ್ಲಮ್ ಆಗೋದೆಲ್ಲ ಉಂಟು, ಅದರಿಂದ ಸ್ವಲ್ಪ ತೊಂದರೆಗಳ್ಬೋದು. ಆ ಥರ ಸಿಂಪ್ಟಮ್ಸ್ ಏನಾದರೂ ಇತ್ತಂದರೆ ನೋಡ್ಕೊಳ್ಳಿ. ಸ್ಕಿನ್ ಪ್ರಾಬ್ಲಮ್ಮು ಬರುತ್ತೆ, ಹಾವು ಅಂದರೆ ಪೊರೆ ಬಿಡುತ್ತೆ ಅಂತೀವಲ್ಲ, ಅದರಿಂದ ನಿಮಗೆ ಸ್ಕಿನ್ ಪ್ರಾಬ್ಲಮ್ಮು ಕೂಡ ಬರ್ಬೋದು. ಈ ಥರ ಸಿಂಪ್ಟಮ್ಸ್ ಇದ್ದರೆ ಸ್ವಲ್ಪ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಹರಿಸಿ. ಇದರಿಂದ ಈಚೆ ಬರೋದಕ್ಕೆ ಏನು ಪರಿಹಾರ ಗುರುಗಳೇ ಅಂತೀರಾ? 2024 ಸ್ವಲ್ಪ ಟ್ರಬಲ್ ಇದೆ ಅಂತೀರಲ್ಲ, ಆಪೋಸಿಟ್ ನಂಬರು, ಅದಕ್ಕಿಷ್ಟೇ. ಸೊ ಓಂ ದುಂ ದುರ್ಗಾಯೈ ನಮಃ. ಎಷ್ಟಾಗುತ್ತೋ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ದುರ್ಗೆ ಅಮ್ಮನವ್ರಿಗೆ ಯಾವತ್ತು ರಾಹು ಕಾಲದಲ್ಲಿ ಪೂಜೆ ಮಾಡೋದು ವಿಶೇಷ. ಹೋಗ್ಬಿಟ್ಟು ಅಮ್ಮನವ್ರಿಗೆ ಎಷ್ಟಾಗುತ್ತೋ ಅಭಿಷೇಕ ಪೂಜೆ ಕೊಡಿ. 365 ಡೇಸು 24x7 ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ. ಎಷ್ಟಾಗುತ್ತೋ ಅಷ್ಟು ಜಪ ಮಾಡಿ, ಅಷ್ಟು ನಿಮ್ಗೆ ಒಳ್ಳೇದಾಗುತ್ತೆ. ಅದೇ ರೀತಿ ತುಂಬ ಚೆನ್ನಾಗಿ ಆಗಿಬರೋ ನಂಬರ್ಸ್ ನಿಮಗೆ 1, 10, 19 ಈ ಡೇಟ್ಸಲ್ಲಿ ತುಂಬ ಇಂಪಾರ್ಟೆಂಟ್ ಕೆಲಸ ಮಾಡಿ. 6, 15, 24 ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಕೆಲಸ ಮಾಡಿ. 1, 6 ಲಕ್ಕಿ ನಂಬರಾಗಿ ಯೂಸ್ ಮಾಡಿ. ಲಕ್ಕಿ ಕಲರ್ ಅಂದಾಗ ಯೆಲ್ಲೋ, ಆರೆಂಜ್, ಬ್ಲೂ ಕಲರ್. ಬ್ಲೂ ಕಲರ್ನ ಎಷ್ಟು ಯೂಸ್ ಮಾಡ್ತೀರೋ ಅಷ್ಟು ನಿಮ್ಗೆ ಒಳ್ಳೆಯದು. ಸೊ ಬ್ಲೂ ಕಲರ್ಸ್ನ ಜಾಸ್ತಿ ಯೂಸ್ ಮಾಡಿ, ಆರೆಂಜನ್ನು ಯೂಸ್ ಮಾಡಿ, ಯೆಲ್ಲೋ ಕಲರ್ನ ಯೂಸ್ ಮಾಡಿ, ಒಳ್ಳೆಯದಾಗುತ್ತೆ. ನಿಮಗೆ ತುಂಬ ಚೆನ್ನಾಗಿ ಆಗಿಬರೋ ಡೈರೆಕ್ಷನ್ ಬಂದು ಈಸ್ಟು ಆ್ಯಂಡ್ ಸೌತ್ ಈಸ್ಟು. ನೀವು ಯಾವುದೋ ಒಂದು ಫೋನ್ ಮಾಡಬೇಕು, ಸೌತ್ ಈಸ್ಟ್ಗೆ ನೋಡಿ ಫೇಸ್ ಮಾಡಿ ಮಾತಾಡಿ, ಒಂದು ಮೇಲ್ ಕಳಿಸ್ಬೇಕು ಈಸ್ಟ್ಗೆ ಫೇಸ್ ಮಾಡಿ ಮಾಡಿ, ಮನೆಯಿಂದ ಈಚೆ ಹೊರಡಬೇಕು ಸೌತ್ ಈಸ್ಟ್ಗೆ ಒಂದು 2 ಹೆಜ್ಜೆ ನಡೆದುಬಿಟ್ಟು, ಇಲ್ಲ ಈಸ್ಟ್ಗೆ ಒಂದು 2 ಹೆಜ್ಜೆ ನಡೆದುಬಿಟ್ಟು ಮನೆಯಿಂದ ಈಚೆ ಹೋಗಿ. ಈ ಥರ ಈ ಲಕ್ಕಿ ಡೈರೆಕ್ಷನು ನಾನು ಹೇಳಿರೋ ಮಂತ್ರ, ಓಕೆ, ಈ ಕಲರ್ಸು, ನಂಬರ್ಸ್ ಇದನ್ನೆಲ್ಲ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಪ್ರಾಬ್ಲಮ್ ಈಚೆ ಬಂದುಬಿಡ್ತೀರಾ. ಇದಕ್ಕೆ ಮೇಲೂ ಹೆಚ್ಚು ಪ್ರಾಬ್ಲಮ್ ಇದೆ ನಿಮಗೆ ಅಂದರೆ, ನಿಮ್ಗಳಿಗೋಸ್ಕರನೇ ನಾವು ನಮ್ಮ ಸಿದ್ಧಿವಿನಾಯಕ ಶರಭೇಶ್ವರ ಪೀಠದಲ್ಲಿ ಯಂತ್ರಗಳನ್ನ ಇಟ್ಟು ಅಭಿಮಂತ್ರ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಕೊಡಲಾಗುತ್ತೆ ಯಂತ್ರನ, ಓಕೆ. ಸೊ ಯಾವುದಾದ್ರು ಆಬ್ಸ್ಟಕಲ್ಸ್ ಇದೆ ಅಂದರೆ ಲಕ್ಷ್ಮೀ ಗಣಪತಿ ಯಂತ್ರ, ಓಕೆ. ಹಣಕಾಸು ಬರ್ತಾ ಇಲ್ಲ ಅಂದರೆ ಮಹಾಲಕ್ಷ್ಮಿ ಯಂತ್ರ, ಹಣ ಕೊಟ್ಟಿದ್ದೀವಿ ಯಾರಿಂದನೂ ವಾಪಸ್ ಬರ್ತಿಲ್ಲ ಅಂದರೆ ಕುಬೇರ ಯಂತ್ರ, ಆಮೇಲೆ ಈ ಸರ್ಪ ದೋಷ ಇದೆ ಅನ್ನೋರಿಗೆ ಕಾಳಸರ್ಪ ಯಂತ್ರ. ಕಾಳಸರ್ಪ ಯಂತ್ರ ನೋಡಿ, ಈ ಸರ್ಪುತ್ತರನೇ ಇರುತ್ತೆ ಯಂತ್ರ ಇದು, ಕಾಳಸರ್ಪ ಯಂತ್ರ. ಆಮೇಲೆ ಕೆಲಸ ಕಾರ್ಯಗಳು ನಡೀತಿಲ್ಲ ಅಂದರೆ ಸರ್ವಕಾರ್ಯ ಸಿದ್ಧಿ ಯಂತ್ರ. ವಾಸ್ತು ಸಮಸ್ಯೆಗಳಿದೆ ಮನೆಯಲ್ಲಿ, ಯಾವುದೋ ಲ್ಯಾಂಡ್ ತೊಗೊಂಡ್ವಿ ಮನೆ ಕಟ್ಟೋಕ್ಕಾಗ್ತಿಲ್ಲ ಈ ಥರದಿನ ಪ್ರಾಬ್ಲಮ್ ಇದ್ದರೆ ವಾಸ್ತು ಯಂತ್ರ. ಈ ಥರ ಎಲ್ಲ ಯಂತ್ರಗಳನ್ನು ನಮ್ಮ ಸಿದ್ಧಿವಿನಾಯಕ ಶರಭೇಶ್ವರ ಪೀಠದಲ್ಲಿ ನೀವು ನೋಡ್ತಿರ್ತೀರ, ಈ ಸ್ಕ್ರೀನಲ್ಲಿ ತೋರಿಸ್ತಿರ್ತಾರೆ. ನಾವು ರೆಗ್ಯುಲರಾಗಿ ಅಭಿಷೇಕ ಪೂಜೆಗಳು ನಡೀತಿರುತ್ತೆ. ಪ್ರತಿ ಭಾನುವಾರ ರಾವ್ ಕಾಲದಲ್ಲಿ ಶರಭೇಶ್ವರ ಸ್ವಾಮಿಗೆ ವಿಶೇಷವಾಗಿ ನಾವು ಅಭಿಷೇಕವನ್ನು ಮಾಡ್ತೀವಿ. ಕೂಷ್ಮಾಂಡ ಆರತಿ ಅಂತ ಕುಂಬಳಕಾಯಿನಲ್ಲಿ ದೀಪ ಹಚ್ತೀವಿ. ಸೊ ಇದೆಲ್ಲ ಮಾಡ್ತೀವಿ. ನಿಮ್ಮ ನಿಮ್ಮ ಹೆಸರು, ನಿಮ್ಮ ಗೋತ್ರದ ಹೆಸರು, ನಿಮ್ಮ ಮನೆಯವರ ರಾಶಿ ನಕ್ಷತ್ರದ ಹೆಸರು,
ಅದೆಲ್ಲವನ್ನೂ ನಿಮ್ಮ ಅಡ್ರೆಸ್ಸು ನಿಮ್ಮ ಮನೆಯ ಅಡ್ರೆಸ್ಸು ಈ ಕೆಳಕಂಡ ದೂರವಾಣಿ ಸಂಖ್ಯೆಗಳಿಗೆ ಕೊಟ್ಟು ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಈ ಯಂತ್ರಗಳನ್ನೆಲ್ಲ ನಾವು ಪ್ರಾಣ ಪ್ರತಿಷ್ಠೆ ಮಾಡಿ ನಿಮ್ಮ ಹೆಸರಲ್ಲಿ ನಿಮ್ಮ ಗೋತ್ರದ ಹೆಸರು ರಾಶಿ ನಕ್ಷತ್ರ ಇವೆಲ್ಲ ಹೇಳಿ ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ತೀವಿ. ಇದನ್ನು ನೀವು ಮನೇಲಿಟ್ಟು ಪೂಜೆ ಮಾಡಿದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಸೊ ಎಲ್ಲ ಬಲ್ಲ ಸಿದ್ಧಿ ವಿನಾಯಕ ಶರಭೇಶ್ವರ ಸ್ವಾಮಿ ತಮ್ಮೆಲ್ಲರಿಗೂ ಸಕಲ ಸೌಭಾಗ್ಯಗಳನ್ನ ಆಯುರಾರೋಗ್ಯ ಅಷ್ಟೇಶ್ವರಿಗಳನ್ನ ದಯಪಾಲಿಸಲಿ ಅಂತ ಬೇಡ್ಕೊಳ್ತಾ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ತಮ್ಮಿಂದ ಬಿಡುಗಡೆ ತಗೊಳ್ತಿರೋದು ತಮ್ಮೆಲ್ಲರ ಜಯ ಶ್ರೀನಿವಾಸನ್ ಗುರುಜಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ.